ಮಗ ಮಗ ಜಯಣ ಜಯಣ ಯಾಕೆ ನಿಂಗೆ ಹಿಂಗೆ ಕೂಕತ್ತಾದಿಯಲ್ಲ ಅವನು ಎದ್ದೇಡ್ಕೆ ಹೋಗ್ಲಿಲ್ವಾ ಅದೆಲ್ಗೋ ಇಲ್ಲ ಕಣ್ ಬಾ ಎಲ್ಗೋದ್ನವ ಅಯ್ಯೋ ನಮ್ಮನೆ ಐಕ್ಳು ಒಳ್ಳೆ ಬುದ್ಧಿ ಕರೀತಾವಲ್ಲ ಹಾಗೆ ಹೇಳ್ತೀನಿ ಅಲ್ಲ ಕಣವ ಹಸಿನ ಮೈ ತೊಳ್ದಿಲ್ಲ ದನಗಳ್ದ ಈ ಕಡೆ ಮನೆಗೆ ಸಾಮಾನು ತಂದಿಲ್ಲ ಎಲ್ಗೋದ ಇವನು ಹಸಿನ ಮೈನಾರ ತೊಳಿಬಾರ್ದ ಒರ್ಸ್ಕೊಂಡ್ ಹಬ್ಬ ಶಿವರಾತ್ರಿ ಹಬ್ಬಕ್ಕೆ ಎಲ್ಲೋ ಹೋಗೋನೆ ಕಂದಿಂಗಿ ಬಂದು ತೊಳಿತಾನೇನೋ ಬಾ ಅದಕ್ಕೆ ಯಾಕಂಗೆ ಆಡ್ತಾ ಅದಿ ಬಂದು ತೊಳಿತಾರೇನೋ ಹಂಗಲ್ಲ ಕಣವ ನಮ್ಮಂತ ಸರಿಕ್ರು ಆಲಯ ಯಾವ ರಸಿನ ಮೈ ತೊಳಿತಾವ್ರೆ ಅಕ್ಕಪಕ್ಕದವರೆಲ್ಲವ ನಮ್ಮನೆ ಹೆಸಗಳು ಹಂಗೆ ನಿಂತವೆ ಹೆಂಗ ಅನಿಸ್ತದವ ಹೆಂಗ ಅನಿಸ್ತದ ನೀನು ಹೇಳು ತೊಳೆದ್ರು ತೊಳ್ಕದ ಸುಮ್ಮನಿರ್ಲೆ ವಾ ಸುಮ್ಮನಿರು ಬಂದು ತೊಳಿತಾರೆ ಒಂದೇ ಉಸಿರು ಆಡ್ತೀಯಲ್ಲ ಏನೋ ಕೆಲಸ ಗಿಲ್ಸ ಇತ್ತೇನೋ ಹೋಗವ್ರೆ ಸುಮ್ಮನಿರು ಬರ್ತಾರೆ ಅಯ್ಯೋ ಅವ ಯಾವತ್ತಾನೇ ಮಾಡ್ತಿದ್ರಿ ಇವ್ರು ಕೆಲಸವ ನಾನು ಯಾವಾಗ ಮದುವೆ ಆದೇವ ನಾನು ಯಾವಾಗ ಈ ಮನೆಗೆ ಗಂಟಾಕ್ಬಿಟ್ಟೆ ಆಗ್ಲಿಂದವೇ ನೀನು ಅಳಿಮಯ್ಯ ಯಾವಾಗ ಸರಿಯಾಗಿ ಕೆಲಸ ಮಾಡವನೆ ಯಾವಾಗ ಮಾಡವನು ಹೇಳು ಅಯ್ಯ ಸುಮ್ನಿರ್ ಮಗ ಸುಮ್ನಿರ್ನೇ ಬಂದು ತೊಳಿತಾರೆ ಯಾಕಂಗಾಡಿ ಬಾಯಿ ತಡಿಯೋಕ್ಕಿಲ್ಲ ನಿಂಗೆ ಸುಮ್ಮನೆ ಬೊಗ್ಳು ಬಿಡ್ತೀನಿ ನಾಯಿ ಬೊಗ್ಳಂಗೆ ಬಾಯಿ ಮುಚ್ಕ ಇರು ಅವ್ರ ಮಣ್ಣ ನೀನು ಮಾಡಿಯಾ ದೋದೋ ಅಂತ ಯಾಕಂಗೆ ಅನ್ನಿಸ್ಕೊಂಡು ಬಾಯಿ ತೋರಿಸಿ ನೀನು ಅಯ್ಯೋ ಹಂಗಲ್ಲ ಕಣವ ಒಂಥರ ಅನ್ನಿಸ್ತದೆ ಎಲ್ಲಾರೂ ಕೆಲಸ ಮಾಡ್ತಿದ್ರೆ ನಮ್ಮನೆ ಏನು ಮಾಡ್ತಿಲ್ಲ ಅಂದರೆ ಒಂಥರ ಅನ್ನಿಸ್ತದೆ ಇವ್ರ ಮನೆ ಜನ ಅವರೋ ಇಲ್ವೋ ಅನ್ಕೊಳಕಿಲ್ವವ ಕಾಳೆಗೌಡ್ರೆ ಯಾರದು ಬನ್ನಿ ಒಳಿಕೆ ಇಲ್ಲಕಂತವ್ರು ಹೊಲ್ಟಕ್ ಹೋಗೋರೆ ಬನ್ನಿ ಬನ್ನಿ ಅದು ಯಾರು ನಾನು ಕನಕ ರಾಮಣ್ಣ ಇಲ್ವಾ ಕಾಳೆಗೌಡ್ರು ಇಲ್ಲ ಕಣಣ ಬಣ್ಣ ಬನ್ನಿ ರಮಣ ಯಾರ ಮಗ ಅದು ಅವಣ್ಣ ರಾಮಣ್ಣ ಕನ್ ಸುಮ್ಮನಿರು ನಿನ್ನ ಅಳಿ ಮೇನ್ ಕೂಕತ್ತವ್ರೆ ಯಾಕ್ರಣ ದನ ತೊಳೆಯದ ಅಂತ ಕೆರೆಗೆ ಹೊಡ್ಕೊ ಹೋಯ್ತಿದೆ ಕನಕ ಬಂದರ ಏನು ಅಂತ ಕೇಳಕ್ಕೆ ಕನಕ ಅಯ್ಯೋ ಅಣ್ಣ ನಾನು ಅದ್ನೇ ಅಂತವನಿ ಎಲ್ಲಿ ಹೋದ್ರೆ ಕಾಣೆ ಕಣಣ ಇನ್ನೂ ಬಂದಿಲ್ಲ ನಮ್ಮನೇನು ದನ ತೊಳಿಬೇಕಾಗಿತ್ತು ಏನ್ ಮಾಡೋದು ಇಲ್ವಲ್ಲ ಅಲ್ಲೇ ಎಲ್ಲಾರು ಇದ್ರೆ ನಾ ಹೇಳ್ಬಿಟ್ಟಿ ಅಣ್ಣ ಓ ಹಂಗಾದ್ರೆ ಇಲ್ವಾಕ ಬರಕಿಲ್ವಾ ಹಂಗಾದ್ರೆ ಅಯ್ಯೋ ನಮ್ಮನೆ ಗಂಡಸ್ರಂಗಾದ್ರೆ ಏನ್ ತಕಣ ಅದು ಎಲ್ಲಿಗೂ ಹೋಗಿದಾರೋ ಕನ್ನಡ ಬೆಳಿಗ್ಗೆ ಎದ್ದೋದರು ಇನ್ನೂ ನಾಪತ್ತೇನೇ ಇಲ್ಲ ತೊಳಿಬೇಕು ಕನ್ನಡ ನಾವು ದನ ತೊಳಿಬಾರ್ದ ಬರೋರೇನೋ ಕೆರೆಗೆ ಇಲ್ವಲ್ಲ ಸರಿ ಕನಕ ಅಕ್ಕ ನಾನು ಒಯ್ತಾ ಇರ್ತೀನಿ ಏನಾರು ಬಂದರೆ ರಾಮಣ್ಣ ದನ ತೊಳೆಯೋಕ್ಕೆ ಬರಲ್ತು ಅಂತ ಹೇಳಿರಕ್ಕ ನಾನು ಒಯ್ತಿರ್ತೀನಿ ಸರಿ ಸರಿ ಕನ್ನಡ ಆಯ್ತು ಅಣ್ಣ ರಾಮಣ್ಣ ದನ ತೊಳೆಯಕ್ಕಿಲ್ವೇನ್ರೋ ನೀವು ಬರಕ್ಕಿಲ್ವಾ ಕೆರೆಗೆ ಬಂದೇನೋ ತಾಡಿ ಜಯಣ್ಣ ಅವಣ್ಣ ಮಾತಾಡ್ತಿರಂಗೈತೆ ಯಾರಣ್ಣ ನಮ್ ಜಯಣ್ಣ ಬಂದ ಕನಕ ಯಾಕವ ಅಲ್ಲ ಕಣ್ಮಗ ಊರಾಂದ್ ಊರೆಯ ಹಬ್ಬಕ್ಕೆ ಹೆಸರು ತೊಳಿತೈತೆ ನಿಮ್ಗೆ ಏನ್ ಬಂದದೆ ಮಗ ಹಿಂಗ ಆಡ್ತಿರಲ್ಲ ಓ ತಾಡಿ ಬಂದೆ ಸುಮ್ಮನಿರು ಬಾಯಿ ಮುಚ್ಕೊಂಡು ಬತ್ತೀಯೇನೋ ನಾನು ಒಯ್ತಾವನಿ ಕೆರೆಗೆ ಒಡ್ಕ ಬರೋದಾರೆ ಒಡ್ಕಪ್ಪ ದನಗಳೆಲ್ಲನೂ ಹೋಗಿ ತೊಳ್ಕೊ ಬರೋದ ಮನೆ ತವಿ ಏನು ತೊಳೆಯೋದು ಬಾ ಹೋಗ್ಬಿಟ್ಟು ಬರೋದ ಇಲ್ಲ ಕಣ್ ಹೋಗ್ರಾಮಣ್ಣ ಮನೆ ತವೆ ನೀರಿಲ್ವಾ ತೊಳೆಯೋದಿಲ್ಲಯ್ಯ ಇಲ್ಲಕಂತ ಹೋಗೋಣ ಬಾರೋ ಜಯಣ್ಣ ಮನೆ ತವ ನೀರಿದ್ರೆ ಯಾತ್ಕಾರ ಆಯ್ಕಿಲ್ವಾ ಹೋಗಿ ತೊಳ್ಕೊ ಬರೋದು ಬಾ ಅಣ್ಣ ನಂಗೆ ಒಂಚೂರ ಕೆಲಸ ಅವೇ ನಮ್ಮ ಅಪ್ಪನ ಕಳಿಸ್ತೀನಿ ತಡಿಯೋಣ ಹಂಗಾದ್ರೆ ಸರಿ ಕಣ್ ಮಗ ನಾನು ಹೋಗಿ ತೊಳಿತಾ ಇರ್ತೀನಿ ಕಳಿಸು ಸರಿ ಹೋಗಿರೋಣ ಹೋಗಿರೋ ಬರ್ತೀವಿ ಏನು ಹೇಳವ ಏನು ಯಾವಾಗಲೂ ಒಟ್ಕೊಡ್ತಿರ್ತೀಯಲ್ಲ ಹ್ಞೂಕಲ್ಲ ಹ್ಞೂ ನಾನು ಯಾವಾಗಲೂ ಒಡ್ಕರಿಯೋದಲ್ವ ಯಾವಾಗಲೂ ಇನ್ನೇನು ನೀನು ಹಬ್ಬ ಬಾಕಿ ಇದ್ದೇಕಂತ ಹಂಗನ್ನಕ್ಕೆ ಸರಿ ಏನು ಹೇಳು ಅಲ್ಲ ಕಲ್ಲ ಮಗ ಎಲ್ಲಾರು ದನ ತೊಳಿತಾವ್ರೆ ನಿಮ್ಗೆ ಏನ್ ಬಂದದೆ ಹೇಳಿ ನಿಮ್ಮ ಅಪ್ಪನೂ ಇಲ್ಲ ನೀನು ಇಲ್ವಲ್ಲ ಹೊಸ ತೊಳಿಯಕ್ಕಿಲ್ವ ಮಗ ಹೊಸ ತೊಳಿಯಕ್ಕಿಲ್ವಾ ತೊಳೆಯೋದು ತೊಳಿತೀನಿ ಸುಮ್ಮನಿರು ಇವಾಗ ಎಲ್ಲಾಕು ಕ್ಯಾಣ ನಿಂಗೆ ಏನ್ ಹೇಳಿದ್ರು ಕ್ಯಾಣ ಊರಂದ್ ಊರೆಯ ಹೊಸ ತೊಳ್ಕೊಂಡು ಹೆಂಗೆ ಹಬ್ಬ ಮಾಡ್ತಾವ್ರೆ ನೀವು ಏನು ಮಾಡಕ್ಕಿಲ್ಲ ನಮ್ಮನೆ ಐಕ್ಳು ಯಾವಾಗಲೂ ಒಳ್ಳೆ ಬುದ್ಧಿ ಕಲ್ತಿಲ್ಲಕಂತಕೋ ನಿಮ್ಮ ಅಪ್ಪ ಕಲ್ತಿದ್ರಲ್ವ ನೀನ್ ಕಲಿಯಕ್ಕೆ ಬಾವು ಸುಮ್ಮನಿರು ಮಾಡ್ತೀವಿ ಏನು ಹಂಗಲ್ಲ ಕಣ್ಮಗ ಹೊಸವಾ ತೊಳೆದು ಬಿಡ್ಬೇಕು ಒರ್ಸ್ಕೊಂಡು ಹಬ್ಬ ಅಲ್ವಾ ಸುಮ್ಮನಿರಮ್ಮ ತೊಳಿತೀವ್ಕಂತೆ ತೊಳಿನ ಇದ್ದವ ಒಂಚೂರು ಅಲ್ತವು ಇದು ಅಡಿಕೆ ಗಿಡಕ್ಕೆ ಇದು ಮಾಡಕ್ಕೆ ಹೋಗಿದೆ ನೀರು ಹಾಯ್ಸಕ್ಕೆ ಹೋಗಿದೆ ಅವ್ವ ಅವಳೆ ಕುಣಿತಾಳೆ ಅವ್ವಂಗೇನು ಕಣಪ್ಪ ನಾನು ಕುಣಿತೀನಿ ನನಗೇನು ಸರಿ ಅಪ್ಪ ಇಲ್ಲ ಬತ್ತಲ್ಲ ಆವಾಗಲೇ ಎಲ್ಲಿ ನಿಮ್ಮ ಅಪ್ಪ ಎಲ್ಲಿ ಬಂದಿದ್ದಾನು ಆಗ್ಲೇ ಬತ್ತು ಕಣಮ್ಮ ಇಲ್ಲ ಬಂದಿಲ್ಲ ನಿಮ್ಮಪ್ಪ ಎಲ್ಲಿ ಹೊಂಟಾಯ್ತು ಬತ್ತಲ್ಲ ಸರಿ ಮಗ ತೊಳೆವು ಬೇಕಾದ್ರೆ ನೀರು ಬಿಟ್ಕೊಡ್ತೀನಿ ಬರೇನಾ ಅಯ್ಯೋ ನಂಗೆ ಒಂಚೂರು ಕೆಲಸ ಇತ್ತು ಕಣವ ಅಪ್ಪನ ಕೈಲಿ ತೊಳ್ಸದ ಅನ್ಕಂಡೆ ಇನ್ನೇನು ಮಾಡೋದು ಬಾ ತೊಳಿತೀನಿ ಅತ್ತಗೆ ಅಪ್ಪ ಬಂದಿದ್ರೆ ಕೆರೆಗೆ ಹೊಡ್ಕೋಗೋದೇನೋ ನೀನೇ ಹೊಡ್ಕೋಗ್ ಮಗ ಯಾಕೆ ನೀನು ಹೊಡ್ಕೋಯ್ಕಿಲ್ವ ಕೆರೆಗೆ ಅಯ್ಯೋ ಅದೇನೋ ಕಣಮ್ಮ ಕೆರೆಗೆ ನನಗೆ ಹೋಗೋಕ್ಕೆ ಆಯ್ಕಿಲ್ಲ ಮನೆ ತವೆ ತೊಳ್ದು ಅಭ್ಯಾಸ ಅಲ್ವಾ ಮನೆ ತವೆ ತೊಳಿತೀನಿ ಅಲ್ಲಿಗೆ ಏನು ಹೋಗೋದಾಗೆ ಹೊಲ ಮಗ ಅಲ್ಲಿಗೆ ಹೋಗುವೆ ಇಲ್ಲೇ ತೊಳಿವೆ ನಡಿ ನಾನು ನೀರು ಬಿಟ್ಕೊಡ್ತೀನಿ ಸರಿ ಮತ್ತೆ ಬಾ
ಒಂದು ಲೋಟ ಟೀ ಮಡಿಕೊಬ್ರ ಕೇಳವ ಬಾಗಿಂಗೆ ಕುಡಿದ್ಬಿಟ್ಟೊತ್ತಿಗೆ ತೊಳೆಯೋದು ಒಮ್ಮೈಗೆ ಅಲ್ಲ ತೊಳೆಯೋದಕ್ಕೆ ಕೊಡ್ತೇನೆ ನಡಿ. ಸೈ ಇಟ್ಕೊಂಡು ತೊಳಿತೈತೆ ಹೆಂಗವ ಕುಡಿತಿ. ಸರಿ ತಾಡಿಯಪ್ಪ ಹೇಳ್ತೀನಿ. ಭಾಗ್ಯ ಭಾಗ್ಯ ಏನ್ ಗೊತ್ತೇ, ಒಂದ್ ಲೋಟ ಟೀ ಅಂತ ಮಡಿಕ ಬಾ ನಿಂಗೆ ಅಣ್ಣಂಗೆ. ಸರಿ ಆಯ್ತು. ನಿಮಗ್ ಬೇಡವಾ? ಅಯ್ಯೋ ನಮ್ಗೂ ಒಂದೊಂದು ತೋಟ ತಾಕಬಾ. ಇನ್ನೇನ್ ಮಾಡೋದು, ಒಂದೊಂದು ಚೂರು ಕುಡಿತೀವಿ. ಅಭ್ಯಾಸ ಬಿಡಾಕಿಲ್ಲ. ಇಲ್ವಾ ಕುಡ್ದೀನಿ, ಆದ್ರೂ ಒಂಚೂರು ಕುಡಿಬೇಕು ಅನಿಸ್ತದೆ. ತಕಬಾದಾಗ ನಮ್ಗೂ ಒಂದೊಂದು ಚೂರ. ಎಲ್ಲೆಲ್ಲ ಹೋಗಿದೆ ಮಗ ಇಷ್ಟೊತ್ತು ಗಂಟ? ಏನಿಲ್ವವ, ಅಡಿಕೆ ಮರ ಇದು ಮಾಡಕ್ ಹೋಗಿದೆ ಅಂತ. ನೀರಾ ನೆನೆ ಆಯ ಬಿಟ್ಟಿದ್ನೆಲ್ಲ ನೈಟು ಆಯ್ತಿದಾವ ಇಲ್ವ ಅಂತ ನೋಡಕ್ ಹೋಗಿದೆ ಕಣವ. ಚೆನ್ನಾಗವೆ ಮಗ, ಅಕ್ಕಿ ಗಿಡ ಇಲ್ಲವಾ? ಚೆನ್ನಾಗವೆ ಕಣವ, ಚೆನ್ನಾಗವೆ. ಹ್ಮ್ ಗೊಬ್ಬರ ಹಾಕಿಸ್ಕೊಡ್ಬೇಕು ಕಣವ, ಹಾಳು ಕರ್ಕೊಂಡು ಹೋಗ್ಬಿಟ್ಟು ಒಂದಿನ ಗೊಬ್ಬರ ಏರ್ಸಿದ್ರೆ ಚೆನ್ನಾಯ್ತವೆ. ತಿಪ್ಪೆ ಗೊಬ್ಬರ ಇಲ್ವಾ ನಮ್ಮ ತಿಪ್ಪೆಲಿ? ಏರಿಸ್ಕೊಂಡು ಹಾಕ್ ಮಗ. ತಿಪ್ಪೆ ಗೊಬ್ಬರ ಹಾಕಾರ ತರಿಸ್ಬೇಕು. ಇದರಲ್ಲಿ ಅದೇನವ ಅದೆಂಥದ ಗೊಬ್ಬರ ಅಂತ ಕಣವ, ಮಾರ್ತೇ ಹೋಯ್ತುಕಂತ ಹೋಗತ್ತಾಗಿ. ಕೋಳಿ ಗೊಬ್ಬರ ತರಿಸ್ಬಿಟ್ಟು ಹಾಕ್ಬೇಕಂತೆ. ಹೇಳಿದ್ದೀನಿ ಅಣ್ಣಂಗೆ ಒಂದು ಲೋಡು ತರಿಸ್ಕೊಡೋಣ, ಒಂದು 15 ಮೂಟೆಯ ಅಂತ. ಹ್ಞೂ ಅಂದದೆ. ತರಿಸ್ಕೋಬೇಕು ಕಣವ, ದುಡ್ಡಿಲ್ವಲ್ಲ, ಅದಕ್ಕೆ ಸುಮ್ಮನೆ ಆಗಿವ್ನತ್ತಾಗಿ. ಯಾಕಂದ್ ಮಗ, ನಮ್ಮ ಹತ್ರ ದುಡ್ಡು ಇರೋದು ಇಲ್ದೆ ಹೋಗಿದ್ ಕೇಳದ? ಟೈಮ್ಗೆ ವ್ಯವಸಾಯ ಮಾಡ್ಬೇಕಲ್ವಾ? ಮಾಡು. ಗೊಬ್ಬರ ಕೊಡೋರು ಪುಸ್ಕೊಟ್ಟೆ ಕಟ್ಟಾರವ, ದುಡ್ಡ ಕೊಡಬೇಕು, ಗೊಬ್ಬರ ತಗೋಬೇಕು, ಹಂಗಾದ್ರೆ ವ್ಯವಹಾರ. ಮನೇಲಿ ಆಯ್ತಲ್ಲ, ಸ್ವಲ್ಪ ಇಸ್ಕೋಗು, ಹಾಕು. ಅದ ಬೇರೆ ಖರ್ಚಿಗೆ ಅಂತ ಮಾಡಿಕೊಂಡಿದ್ದೆ ಕಣವ. ಏನೋ ಮಾಡೋಕ್ಕಾಯ್ತದ ಬಿಡುವತ್ತಾಗೆ. ಹಾಲು ಹಾಕ್ತಿರಲ್ ಮಗ, ಅದು ಬರಕಿಲ್ವಾ? ಹಾಲುಂದವ ಮನೆ ಉಪ್ಪೆಚ್ಚಕ್ಕೆ ತೀರ್ತದಲ್ಲವ, ಹಾಳು ಮೂಳಿಗೆ ಏನು ಎಷ್ಟು ಬಂದ್ಬಿಟ್ಟದು. ಹಸಿಗೆ ಹಾಕ್ಬಾರ್ದ, ಹಸಿಗೆ ಪೀಡ್ಸಂತೆ, ಚಿನಿ ಪೀಡ್ಸಂತೆ, ಅಲ್ಲೇ ತಿರೋಯ್ಕಿಲ್ವವ. ಹಸಿನಲ್ಲಿ ಏನು ಉಳ್ದದವ, ಉಳಿದ್ರೆ ಅದ್ರ ಗೊಬ್ಬರ ಉಳ್ಕೋತದ ಅಷ್ಟೇ. ತಿಪ್ಪೆಗೆ ಹಾಕ್ತೀವಲ್ಲ ಅದೇ ಗೊಬ್ಬರ. ಬಿಡು, ಗೊಬ್ಬರಕ್ಕಾಗಿದ್ರು ದುಡ್ಡು ಕೊಡ್ತಿತ್ತಿಲ್ವಾ? ತಿಪ್ಪೆ ಗೊಬ್ಬರನೇ ಹೊಲ ಗದ್ದೆಗಳಿಗೆ ಆಯ್ತವೆ. ಅದು ನಿಜನೇ ಕಣ್ಪ. ಬಾ ಮತ್ತೆ ಹೋಗಲ್ಲ ತೊಳೆಯಲ್ಲ, ಅಲ್ಲಿಗೆ ತತ್ತಳೆ ಉಳಿ ಹಾಕೋ ನಿಧಾನ. ಸರಿ ನಡಿ.